ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದಶ್ಚ ಸಂಹಿತಂ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಶ್ರೀಮದ್ ರಾಮಾಯಣವು ಪರಮ ಪವಿತ್ರವೂ ಪಾವನವೂ ಆದ ಮಹಾಕಾವ್ಯವಾಗಿದೆ. ವಾಲ್ಮೀಕಿ ಮಹರ್ಷಿಗಳು ರಚಿಸಿರುವ ಶ್ರೀರಾಮಾಯಣವು ಲೋಕೋತ್ತರ ಚರಿತೆಯಾಗಿ ಅನಾದಿ ಕಾಲದಿಂದಲೂ ಕವಿಹೃದಯರಿಗೂ ಭಕ್ತರಿಗೂ ಭಾವುಕರಿಗೂ ವಿದ್ವಾಂಸರಿಗೂ ಮತ್ತು ಶ್ರೀಸಾಮಾನ್ಯರಿಗೂ ಆಪ್ಯಾಯಮಾನವನ್ನುಂಟು ಮಾಡುತ್ತಿದೆ. ಇಡೀ ರಾಮಾಯಣವೇ ಸೌಂದರ್ಯದ ಆಗರವಾಗಿದ್ದರೂ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿ ಅವತರಿಸಿದ ಶ್ರೀರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಬಾಲಲೀಲೆಗಳ ವರ್ಣನೆಯಿಂದ ಕೂಡಿರುವ ಬಾಲಕಾಂಡವು ರಾಮಾಯಣದ ಪ್ರಥಮ ಕಾಂಡವಾಗಿ ಶೋಭಿಸುತ್ತಿದೆ. ತೆಲುಗಿನ ಶ್ರೇಷ್ಠ ಕವಿ, ಗಾಯಕ, ಸಂಗೀತ ನಿರ್ದೇಶಕರಾಗಿದ್ದ ಶ್ರೀ ಎಂ.ಎಸ್. ರಾಮರಾವ್ ರವರು ರಾಗ ಸಂಯೋಜನೆ ಮಾಡಿ ಗಾಯನ ಮಾಡಿರುವ ಗೇಯರೂಪ ರಾಮಾಯಣವು ತೆಲುಗುನಾಡಿನಲ್ಲಿ ಅಪಾರ ಜನಮನ್ನಣೆ ಗಳಿಸಿದೆ. ಈ ಗೇಯರೂಪ ರಾಮಾಯಣದೆಡೆಗೆ ಆಕರ್ಷಿತರಾದ ಶ್ರೀ ಎನ್.ಎಸ್.ವಿ. ಪ್ರಸಾದ್ ರವರು ಶ್ರೀಮತಿ ಸುಂದರಮ್ಮ ಮತ್ತು ಶ್ರೀನಿವಾಸರಾಯರ ಸುಪುತ್ರರು. ಇವರು ಸರಳ ವ್ಯಕ್ತಿಗಳು ಮತ್ತು ದೈವಭಕ್ತರು. ಇವರು ತೆಲುಗು ರಾಮಾಯಣದ ಗೇಯಗಳನ್ನು ಹಾಡಲು ಪ್ರಾರಂಭಿಸಿದರು. ನಂತರ ದೈವ ಸಂಕಲ್ಪವೋ ಎಂಬಂತೆ ಈ ಗೇಯ ಕಾವ್ಯವನ್ನು ಕರ್ನಾಟಕ ಜನತೆಗೂ ತಲುಪಿಸಬೇಕೆಂದು ದೃಢ ಸಂಕಲ್ಪ ಮಾಡಿದ ಸುಂದರ ಹರಿಸುತ ಎಂಬ ಕಾವ್ಯ ನಾಮಾಂಕಿತರಾದ ಶ್ರೀ ಪ್ರಸಾದ್ ರವರು ತೆಲುಗು ಗೇಯರೂಪ ಸುಂದರಕಾಂಡವನ್ನು ಮೂಲ ಕಾವ್ಯಕ್ಕೆ ಚ್ಯುತಿಯಾಗದಂತೆ ಕನ್ನಡದಲ್ಲಿ ಅನುವಾದಿಸಿ ಪುಸ್ತಕ ರೂಪದಲ್ಲಿ ಪ್ರಕಟಿಸಿ ಕನ್ನಡಾಂಬೆಯ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಪದ್ಯಗಳು ಕನ್ನಡಿಗರ ನಾಲಿಗೆಗಳಲ್ಲಿ ನಲಿಯಲು ಅನುವು ಮಾಡಿಕೊಟ್ಟು ಕನ್ನಡ ಜನತೆಯ ಅಭಿಮಾನವನ್ನು ಗಳಿಸಿದ ಪುಣ್ಯಜೀವಿಗಳಾಗಿದ್ದಾರೆ. ನಂತರ ಅದನ್ನು ಖ್ಯಾತ ಸಂಗೀತ ವಿದ್ವಾಂಸರಾದ ಶ್ರೀ ವಿದ್ಯಾಭೂಷಣರಿಂದ ಹಾಡಿಸಿ ಧ್ವನಿ ಸುರುಳಿಯನ್ನು ಯೂಟ್ಯೂಬ್ನಲ್ಲಿ ಪ್ರಕಟಿಸಿದ್ದು ಅದು ಅಪಾರ ಜನಮನ್ನಣೆ ಗಳಿಸಿದೆ. ಈ ಮಹತ್ ಕಾರ್ಯದ ಬಳಿಕ ಶ್ರೀ ಎನ್.ಎಸ್.ವಿ. ಪ್ರಸಾದ್ ರವರು ಶ್ರೀ ರಾಮರಾವ್ ರವರ ರಾಮಾಯಣದ ಬಾಲಕಾಂಡವನ್ನು ಮೂಲಕಾವ್ಯಕ್ಕೆ ಚ್ಯುತಿಯಾಗದಂತೆ ಸರಳ ಕನ್ನಡದಲ್ಲಿ ಗೇಯ ರೂಪದಲ್ಲಿ ಅನುವಾದಿಸಿ ಪ್ರಕಾಶಪಡಿಸಿದರು. ಅನಂತರ ಈ ಗೇಯ ರೂಪದ ಬಾಲಕಾಂಡವನ್ನು ಹಿಂದೆ ಸುಂದರಕಾಂಡವನ್ನು ಹಾಡಿದ ಖ್ಯಾತ ಸಂಗೀತ ವಿದ್ವಾಂಸರಾದ ಶ್ರೀ ವಿದ್ಯಾಭೂಷಣರಿಂದಲೇ ಹಾಡಿಸಿ ಧ್ವನಿ ಸುರುಳಿಯಲ್ಲಿ ನಿಕ್ಷಿಪ್ತಗೊಳಿಸಿದ್ದಾರೆ. ಈ ಬಾಲಕಾಂಡ ಸಾಹಿತ್ಯವನ್ನು ಕರ್ನಾಟಕ ಸಂಗೀತದ ದರ್ಬಾರಿ ಕಾನಡ, ಮಧುವಂತಿ, ಕಾಪಿ, ಕೀರವಾಣಿ, ಕಲ್ಯಾಣಿ ಮೊದಲಾದ ರಾಗಗಳಿಗೆ ಸಂಯೋಜಿಸಲಾಗಿದ್ದು ಇಡೀ ಕಾವ್ಯದ ಸಾಹಿತ್ಯವನ್ನು ಆದಿತಾಳದ ನಡೆಗೆ ಸೀಮಿತಗೊಳಿಸಲಾಗಿದೆ. ಶ್ರೀ ವಿದ್ಯಾಭೂಷಣರ ಬಾಲಕಾಂಡದ ಗಾಯನವನ್ನು ಕೇಳುತ್ತಿದ್ದರೆ ಸ್ವಯಂ ವಾಲ್ಮೀಕಿಗಳೇ ಗಾನ ಮಾಡುತ್ತಿರುವಂತೆ ಭಾಸವಾಗುತ್ತದೆ. ಅವರ ಗಾಯನವನ್ನು ಕೇಳುತ್ತಿದ್ದರೆ ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ಜನನ, ವಿಶ್ವಾಮಿತ್ರರ ಯಾಗರಕ್ಷಣೆ, ಅಹಲ್ಯೋದ್ಧಾರ, ಶಿವಧನುರ್ಭಂಗ, ಸೀತಾಪರಿಣಯ ಮೊದಲಾದ ಬಾಲಕಾಂಡದ ಪ್ರಸಂಗಗಳು ವರ್ಣರಂಜಿತ ಪರದೆಯ ಮೇಲೆ ಗೋಚರಿಸುವಂತೆ ಕಣ್ಣ ಮುಂದೆ ನಲಿದಾಡಿ ಮನಸ್ಸನ್ನು ಪ್ರಫುಲ್ಲಗೊಳಿಸುತ್ತದೆ. ಸಾಹಿತ್ಯ ಸೌಂದರ್ಯವೇ ಮೂರ್ತವಾಗಿರುವ ಈ ಬಾಲಕಾಂಡ ಗೇಯಕಾವ್ಯ ಗಾಯನವು ಶ್ರೋತೃಗಳ ಮನಸ್ಸನ್ನು ಸೂರೆಗೊಳ್ಳುತ್ತದೆ. ಸುಂದರಕಾಂಡದ ಗಾಯನದಂತೆಯೇ ಈ ಬಾಲಕಾಂಡ ಗಾಯನವೂ ಮನೆ ಮನೆಗೂ ತಲುಪಲಿ. ಈ ಗಾನಸುಧೆಯು ಸಂಗೀತ ಪ್ರೇಮಿಗಳ ರಾಮಭಕ್ತರ ಮನವನ್ನು ತಣಿಸಲಿ. ಈ ಬಾಲಕಾಂಡದ ಗೇಯಕಾವ್ಯವನ್ನು ಪ್ರಕಾಶಗೊಳಿಸಿ ಧ್ವನಿಸುರುಳಿಯನ್ನು ಯೂಟ್ಯೂಬ್ನಲ್ಲಿ ಸಿದ್ಧಗೊಳಿಸಿ ಕನ್ನಡ ಜನತೆಗೆ ಅರ್ಪಿಸಿರುವ ಶ್ರೀ ಎನ್.ಎಸ್.ವಿ. ಪ್ರಸಾದ್ ರವರಿಗೆ ಶ್ರೀ ಸೀತಾರಾಮಚಂದ್ರರು ಶಾಂತಿಯುತ ಜೀವನವನ್ನು ಮತ್ತು ನೆಮ್ಮದಿಯನ್ನು ಪ್ರಸಾದಿಸಿ ಸಕಲ ಸನ್ಮಂಗಳಗಳನ್ನು ಉಂಟು ಮಾಡಲಿ ಎಂದು ಹಾರೈಸುತ್ತಾ ಬಾಲಕಾಂಡ ಗಾಯನವನ್ನು ಕೇಳೋಣ. ಹನುಮನೆನ್ನ ಹೃನ್ಮಂದಿರ ದೇವತೆ ಹಾಡುವ ಸೀತಾರಾಮ ಕಥೆ, ನಾ ಹಾಡುವೆ ಸೀತಾರಾಮ ಕಥೆ. ಶ್ರೀ ಹನುಮನೆನ್ನ ಹೃನ್ಮಂದಿರ ದೇವತೆ ಹಾಡುವ ಸೀತಾರಾಮ ಕಥೆ, ನಾ ಹಾಡುವೆ ಸೀತಾರಾಮ ಕಥೆ. ಶ್ರೀರಂಗಪಟ್ಟಣ
ರಘುರಾಮನ ಸದ್ಗುಣಧಾಮನ ಶ್ರಿತಜನಪಾಲನ ಸತ್ಯನಿದಾನನ ಸುಶೀಲನ ಅಸೂಯಾರಗಿತನ ಸುರರನಾದರೂ ಜಯಿಪಧೀರನ ವೀರ್ಯವಂತನ ದೃಢವ್ರತನ ಸರ್ವಭೂತಹಿತನ ಕೋಪರಗಿತನ ಮಧುರ ಚರಿತೆ ಇದು ಶುಭಕರವಾದುದು ಪರಿಪರಿಯದಲ್ಲಿ ಪಾವನವಾದುದು ಸರ್ವಶಾಸ್ತ್ರಗಳ ಪಾರಂಗತನ ಸರ್ವಧರ್ಮಗಳ ಪಾಲಿಸುವವನ ಪರಂಪರಾಗತ ಸದಾಚಾರನ ಕಾಂತಿಮಂತನ ಮನೋಹರ ರೂಪನ ಧರ್ಮಶೀಲನ ದಾನವಂತಕನ ಜಗದ್ರಕ್ಷಕನ ಜಗದಭಿರಾಮನ ಮಧುರ ಚರಿತೆ ಇದು ಶುಭಕರವಾದುದು ಪರಿಪರಿಯೋದಲ್ಲಿ ಪವಿತ್ರವಾದುದು ಸರ್ವಲೋಕಗಳ ಹಿತ ಸಾಧಕನ ಸರ್ವ ಕಾರ್ಯಗಳ ಸಾಧನ ಚತುರನ ರಣಕೋವಿದನ ಕರುಣಾಮಯನ ಧೈರ್ಯವಂತನ ಸ್ಥಿರ ಚಿತ್ತಾತ್ಮನ ಸಾಹಸವಂತನ ಶತ್ರುಸೂದನನ ಪುರುಷೋತ್ತಮನ ಸೀತಾರಾಮನ ಮಧುರ ಚರಿತೆ ಇದು ಶುಭಕರವಾದುದು ಪರಿಪರಿಯದಲ್ಲಿ ಫಲಪ್ರದವಾದುದು ಸರ್ವಲೋಕಗಳು ಸದಾ ವಂದಿತನ ಸ್ವಯಂ ಪ್ರಕಾಶನ ಪ್ರಿಯದರ್ಶನನ ನಿತ್ಯ ಸಂತುಷ್ಟನ ನಿರ್ಮಲ ಚಿತ್ತನ ನೀತಿಶಾಸ್ತ್ರ ವಿಶಾರದನ ಜಿತೇಂದ್ರಿಯನ ವಿಕಾರರಹಿತನ ಸರ್ವಸುಲಕ್ಷಣ ಪರಿಪೂರ್ಣ ರಾಮನ ಮಧುರ ಚರಿತೆ ಇದು ಶುಭಕರವಾದುದು ಪದ ಪದದಲ್ಲಿ ಸುಧೆಯ ಸುರಿಸುವುದು ಕಾಮಕ್ರೋಧಾದಿಗಳ ದಮನ ಗಮನನ ಉಪಕಾರಶೀಲನ ಉದ್ವೇಗರಹಿತನ ಶಾಂತಾಕಾರನ ಭಕ್ತವತ್ಸಲನ ಚಂದ್ರಕಾಂತಿ ಒಲು ಶೋಭಿಸುವವನ ಅನುಪಮವಾದ ಸುಸ್ವರೂಪನ ಸರ್ವ ಸುಗುಣ ಪರಿಪೂರ್ಣ ರಾಮನ ಮಧುರ ಚರಿತೆ ಇದು ಶುಭಕರವಾದುದು ಪದ ಪದದಲ್ಲಿ ಮಧುವ ಸುರಿಸುವುದು ಇಷ್ಟು ಸುಗುಣಗಳ ಹೊಂದಿದ ಮನುಜನ ಉತ್ತಮೋತ್ತಮನ ರಾಮಚಂದ್ರನ ಕೊಂಡಾಡಿ ನಾರದ ಗಾನವಗೈಯಲು ವಾಲ್ಮೀಕಿ ಆಲಿಸಿ ಆನಂದ ಹೊಂದಲು ರಾಮಚರಿತೆಯನ್ನು ವಿಸ್ತರಿಸಿ ರಚಿಸಲು ತನ್ನನು ಹರಸಿ ಬ್ರಹ್ಮ ಆದೇಶಿಸಲು ರಾಮಾಯಣವನ್ನು ಭಕ್ತಿಭಾವದಲ್ಲಿ ವಾಲ್ಮೀಕಿ ರಚಿಸಿದ ಈ ಪರಿಯಿಂದಲಿ ಶ್ರೀ ಹನುಮನ್ನೆನ್ನ ಹೃನ್ಮಂದಿರ ದೇವತೆ ಹಾಡುವ ಸೀತಾರಾಮ ಕಥೆ ನಾ ಹಾಡುವೆ ಸೀತಾರಾಮ ಕಥೆ ಪಾವನ ಸರಯೂ ನದಿಯ ತೀರವು ಪ್ರಬಲ ವೇದ್ರತ ಕೋಸಲ ದೇಶವು ರಾಜಧಾನಿ ಅಯೋಧ್ಯಾಪುರವು ವೈವಸ್ವತ ಮನುವಿನ ಭವ್ಯ ನಿರ್ಮಿತವು ಅಮರಾವತಿಗೆ ಸರಿ ಸಮಾನವು ಅನುದವಾದ ವಿಶಾಲ ನಗರವು ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು ಹನ್ನೆರಡು ಗಾವುದ ನೀಳವಿರುವ ಮೂರು ಗಾವುದ ಅಡ್ಡಗಲವಿರುವ
ಪಗಡೆಯ ಹಾಸುಗೆ ಆಕೃತಿಯಿರುವ ವಿಶಾಲವಾದ ಬೀದಿಗಳಿರುವ ಉನ್ನತವಾದ ಸೌಧಗಳಿರುವ ಎತ್ತರಕ್ಕೇರಿದ ಪತಾಕೆಗಳಿರುವ ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು. ದುರ್ಗಮವಾದ ಪ್ರಾಕಾರವಿರುವ ಅಗಾಧವಾದ ಅಗಳ್ತೆಯಿರುವ ಉನ್ನತವಾದ ಕೋಟೆ ಕೊತ್ತಳವಿರುವ ಕೊತ್ತಳದ ಮೇಲೆ ಜಯಧ್ವಜಗಳಿರುವ ಅಗಣಿತವಾದ ಶತಘ್ನಿಗಳಿರುವ ಆಯುಧಾಸ್ತ್ರಗಳು ಯಂತ್ರಗಳಿರುವ ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು. ರಾಜಬೀದಿಗಳಲ್ಲಿ ರತ್ನ ರಾಶಿಗಳು ಪರರಾಜ್ಯಗಳಲ್ಲಿ ವ್ಯಾಪಾರಗಳು ಕಪ್ಪವ ಕೊಡುವ ಸಾಮಂತರಾಜರು ಶಿಲ್ಪಿಗಳು ನಟರು ಚಿತ್ರಕಾರರು ರಥಗಜ ತುರಗ ಪದಾತಿ ದಳಗಳು ಶೂರರು ವೀರರು ಸೇನಾನಿಗಳು ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು. ಪುರಮಧ್ಯದಲ್ಲಿ ರಾಜಭವನಗಳು ರತ್ನಖಚಿತದ ಪ್ರಾಸಾದಗಳು ವಿಶಾಲವಾದ ನೇರ ಬೀದಿಗಳು ಕನಕಮಣಿಮಯ ದಿವ್ಯ ಸೌಧಗಳು ಪನ್ನೀರು ಚೆಲ್ಲಿದ ಹೂವು ಹರಡಿದ ಪರಿಮಳಿತವಾದ ರಾಜಬೀದಿಗಳು ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು. ಕ್ರೀಡಾಚಲಗಳು ಕೇಳಿ ಗೃಹಗಳು ಉದ್ಯಾನಗಳು ಪುಷ್ಪಕುಂಜಗಳು ಜಲಾಶಯಗಳು ಸ್ವಾದ ಜಲಗಳು ಸುಕ್ಷೇತ್ರಗಳು ಶಾಲಿಧಾನ್ಯಗಳು ಧೇನು ವೃಂದಗಳು ಹುಲುಸು ಬೆಳೆಗಳು ಸಿರಿ ಸಂಪದಗಳು ಆಟ ಪಾಠಗಳು ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು. ಉತ್ತಮ ಶ್ರೇಣಿಯ ಸುಂದರಿಯರು ರತ್ನಖಚಿತದ ಭೂಷಣಧರರು ಭೇರಿ ಪಣವ ಮೃದಂಗನಾದಗಳು ವೀಣಾವೇಣು ಮಧುರ ಸ್ವನಗಳು ಮನೋಹರವಾದ ರಂಗಸ್ಥಳಗಳು ಶುಭಕರವಾದ ನಾಟ್ಯಗಾನಗಳು ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು. ಶೂರರು ವೀರರು ಮಹಾಬಲಾಢ್ಯರು ಅಸ್ತ್ರಶಸ್ತ್ರ ವಿದ್ಯಾ ವಿಶಾರದರು ಸತ್ಯವಂತರು ಧರ್ಮಶೀಲರು ಸದಾಚಾರರು ವೇದ ಪಂಡಿತರು ಸದ್ಗುಣವಂತರು ಚಾತುರ್ವರ್ಣ್ಯರು ದೋಷರಹಿತರು ಅಯೋಧ್ಯೆಯ ಜನರು ರಾಜಧಾನಿ ಅಯೋಧ್ಯಾಪುರವು ಮೂರು ಲೋಕದಿ ಹೆಸರಾಂತಪುರವು. ಶ್ರೀ ಹನುಮನೆನ್ನ ಹೃನ್ಮಂದಿರ ದೇವತೆ ಹಾಡುವ ಸೀತಾರಾಮ ಕಥೆ ನಾ ಹಾಡುವೆ ಸೀತಾರಾಮ ಕಥೆ. ಶೌರ್ಯದಲ್ಲಿ ದೇವೇಂದ್ರ ಸಮಾನನು
ಐಶ್ವರ್ಯದಲ್ಲಿ ಕುಬೇರ ಸಮಾನನು, ಧರ್ಮಾರ್ಥ ಕಾಮ ಮೋಕ್ಷ ಸಾಧಕನು, ಮೂರು ಲೋಕದಲ್ಲಿ ಕೀರ್ತಿವಂತನು, ವೇದವಿದನು ಇಕ್ಷ್ವಾಕು ವಂಶಜನು, ಸರ್ವಜನರ ಸಂಪ್ರೀತಿ ಪಾತ್ರನು, ಕೋಸಲ ದೇಶದ ಪರಿಪಾಲಕನು, ಮಹಾಪುರುಷನು ದಶರಥನು. ಅತಿರಥನು ಮಹಾಬಲವಂತನು, ಅನುಭವಜ್ಞನು ರಾಜೋತ್ತಮನು, ಶೂರರ ವೀರರ ವಿದ್ಯಾವಂತರ ಕಡು ಸತ್ಕರಿಸಿ ಪೋಷಿಸುವವನು, ಶತ್ರುರಾಜರನು ಸದೆಬಡಿದವನು, ಸುಖ ಶಾಂತಿಗಳ ನೆಲೆಗೊಳಿಸಿದವನು, ಕೋಸಲ ದೇಶದ ಪರಿಪಾಲಕನು, ಮಹಾಪುರುಷನು ದಶರಥನು. ಸಿಂಧು ಕಾಂಭೋಜ ಮತ್ತೆವನಾಯುಜ, ದೇಶ ದೇಶಗಳ ಉತ್ತಮಾಶ್ವಗಳು, ವಿಂಧ್ಯ ಹಿಮಾಚಲ ಪ್ರದೇಶಗಳ ಬೆಟ್ಟದ ಗಾತ್ರದ ಮದ್ದಾನೆಗಳು, ಬಲಿಷ್ಠವಾದ ಒಂಟೆ ಖರಗಳು, ಶುಭಕರವಾದ ವೃಷಭಗಳಿರುವ, ಕೋಸಲ ದೇಶದ ಪರಿಪಾಲಕನು, ಮಹಾಪುರುಷನು ದಶರಥನು. ಸ್ತ್ರೀ ಪುರುಷರು ಅತಿ ಸುಂದರ ರೂಪರು, ಸ್ವರ್ಣಕಾಂತಿಯಲ್ಲಿ ಪ್ರಭಾಸಿಸುವರು, ಚಂದನ ಚರ್ಚಿತ ಪರಿಮಳ ಗಾತ್ರರು, ಕಾಂಚನ ಮಣಿಮಯ ಭೂಷಣಧರರು, ಧರ್ಮಾರ್ಥ ಕಾಮ ಮೋಕ್ಷ ಸಾಧಕರು, ಲೋಭರಹಿತರು ಭೋಗ ಪರರಿರುವ, ಕೋಸಲ ದೇಶದ ಪರಿಪಾಲಕನು, ಮಹಾಪುರುಷನು ದಶರಥನು. ಮಹಾರಥರು ಧನುರ್ಧರರು, ಶಬ್ದವೇದಿ ವಿದ್ಯಾ ವಿಶಾರದರು, ವೇದವಿದರು ಷಡಂಗ ಪಂಡಿತರು, ಸುಸ್ವಭಾವರು ಸ್ವಕರ್ಮ ನಿರತರು, ಜಿತೇಂದ್ರಿಯರು ತ್ಯಾಗಪರರು, ಪರದಾರ ಪರಾಮುಖರಿರುವ, ಕೋಸಲ ದೇಶದ ಪರಿಪಾಲಕನು, ಮಹಾಪುರುಷನು ದಶರಥನು. ರಣಭೂಮಿಯಿಂದ ಓಡುತ್ತಲಿರುವನ, ರಣದಲ್ಲಿ ಸೋತು ಶರಣಾದವನ, ನಿರಾಯುಧನಾಗಿ ನಿಂತಿರುವವನ, ಒಂಟಿಯಾಗಿ ಕೈಗೆ ಸಿಕ್ಕಿರುವವನ, ಶತ್ರುವಾದರೂ ಶರಣಾದವನ, ಅಭಯವಿತ್ತು ಪೊರೆವ ಧೀರವರರಿರುವ, ಕೋಸಲ ದೇಶದ ಪರಿಪಾಲಕನು, ಮಹಾಪುರುಷನು ದಶರಥನು. ವಸಿಷ್ಠ ವಾಮದೇವರೇವರು ಪ್ರಧಾನರಾದ ಪುರೋಹಿತರು, ದೃಷ್ಟಿ ಜಯಂತ ವಿಜಯ ಸಿದ್ಧಾರ್ಥ ಅರ್ಥ ಸಾಧಕ ಅಶೋಕ ಮಂತ್ರಪಾಲ, ಸುಮಂತ್ರಾದ್ಯರು ಬುದ್ಧಿವಂತರು, ಮಂದಿಯಂಟು ಈ ಮಂತ್ರಿವರರಿರುವ, ಕೋಸಲ ದೇಶದ ಪರಿಪಾಲಕನು, ಮಹಾಪುರುಷನು ದಶರಥನು. ಶ್ರೀ ಹನುಮನೆನ್ನ ಹೃನ್ಮಂದಿರ ದೇವತೆ, ಹಾಡುವ ಸೀತಾರಾಮ ಕಥೆ, ನಾ ಹಾಡುವೆ ಸೀತಾರಾಮ ಕಥೆ.
ದಶರಥನಂತಹ ನರಪಾಲನಿಗೆ ಸಂತತಿಯಿಲ್ಲದ ದಹಿಸುವ ಚಿಂತೆ. ಮಂತ್ರಿವರರನು ಪುರೋಹಿತರನು ಬರಮಾಡಿಕೊಂಡು ಕಡು ಸತ್ಕರಿಸಿದ. ಇಕ್ಷ್ವಾಕುಗಳ ಕುಲವನುಳಿಸಬಲ್ಲ ಪುತ್ರನ ಪಡೆವ ಉಪಾಯವ ತಿಳಿಸಿದ. ಅಶ್ವಮೇಧವನು ಮಾಡುವೆನೆಲ್ದ ರಾಣಿಯರಿಗೆಲ್ಲ ಆನಂದವ ತಂದ. ಋಷ್ಯಶೃಂಗನನು ಬರಮಾಡಿಕೊಂಡು ಅಶ್ವಮೇಧವನು ನೀ ಮಾಡುವೆಯೆಂದು 4 ಪುತ್ರರ ನೀ ಪಡೆವೆಯೆಂದು ಇಕ್ಷ್ವಾಕು ಕುಲವು ವರ್ಧಿಸುವುದೆಂದು. ಒಮ್ಮೆ ಪೂರ್ವದಲ್ಲಿ ಮುನಿ ಸಭೆಯಲ್ಲಿ ಸನತ್ಕುಮಾರ ಮಹರ್ಷಿ ನುಡಿದನೆಂದು. ಮಂತ್ರಿ ಸುಮಂತ್ರನು ಕಂಡು ದಶರಥನನು ವಿವರಿಸಿದ ತಾ ತಿಳಿದ ವಿಷಯವನು. ಮಂತ್ರಿ ಸುಮಂತ್ರನ ಮಾತನಾಲಿಸಿ ದಶರಥನು ತಾ ಬಹು ಹಿಕ್ಕಿ ಹರ್ಷಿಸಿ. ಋಷ್ಯಶೃಂಗನನ್ನು ಬರಮಾಡಿಕೊಂಡು ಋತ್ವಿಜನವನೆಂದು ನಿಶ್ಚಯಿಸಿಕೊಂಡು ಯುಕ್ತ ರಕ್ಷಣೆಯೊಳು ಯುಕ್ತ ರೀತಿಯೊಳು ಉತ್ತಮಾಶ್ವವನು ಹೊರಡಬಿಡಲು. ಯಜ್ಞಾರಂಭದ ವಸಂತ ಋತುವನು ಎದುರು ನೋಡುತ್ತ ದಶರಥನಿದನು. ಶ್ರೀ ಹನುಮನೆನ್ನ ಹೃನ್ಮಂದಿರ ದೇವತೆ ಹಾಡುವ ಸೀತಾರಾಮ ಕಥೆ. ನಾ ಹಾಡುವೆ ಸೀತಾರಾಮ ಕಥೆ. ಬಂದಿತು ವಸಂತ ಕಾಲವು ಮನೋಗರದಲ್ಲಿ ತೋರಿತು ಲೋಕವು. ರಘುವಂಶವನು ವೃದ್ಧಿಗೊಳಿಸಲು ಪುತ್ರ ಪೌತ್ರ ಅಭಿವೃದ್ಧಿ ಪಡೆಯಲು ಯಥಾವಿಧಿಯಾಗವ ಮಾಡಿಸಲು ದಯ ತೋರಿ ತನ್ನನು ಕೃತಾರ್ಥನಗೈಯಲು. ದಶರಥನು ಋಷ್ಯ ಶೃಂಗನ ಪ್ರಾರ್ಥಿಸಿ ಪ್ರಸನ್ನನ ಮಾಡಿದ ಪಾದಕ್ಕೆ ವಂದಿಸಿ. ವಾಮದೇವ ಜಾಬಾಲಿ ಕಾಶ್ಯಪರು ಸುಯಜ್ಞಾದ್ಯರು ಬ್ರಾಹ್ಮಣೋತ್ತಮರು ಸುಮಂತ್ರಾದ್ಯರು ಮಂತ್ರಿವರ್ಯರು ಋಷ್ಯ ಶೃಂಗವರ ಗುರು ವಸಿಷ್ಠರು. ದಶರಥನನು ಬಹು ಪ್ರಶಂಸೆಗೈಯಲು ಜಯ ಜಯ ಧ್ವನಿಗಳು ದಿಕ್ಕುಗಳ ತುಂಬಲು. ಉತ್ತಮಾಶ್ವವನು ಶುಭ ಮುಹೂರ್ತದಲ್ಲಿ ಹೊರಡಬಿಟ್ಟರು ಮಹೋತ್ಸಾಹದಲ್ಲಿ. ಬಂದಿತು ಮತ್ತೆ ವಸಂತವು ಸಂಪೂರ್ಣವಾಯಿತು ಸಂವತ್ಸರವು. ಶಿಲ್ಪಿಗಳು ನಟರು ಚಿತ್ರಕಾರರು ಯಜ್ಞಾರ್ಥಪುರವನು ನಿರ್ಮಿಸಿದರು. ದಶರಥ ಕಳುಹಿದ ಆಹ್ವಾನವ ಕಂಡರು ತೆರಳಿ ಬಂದರು ಬಂಧು ಮಿತ್ರರು ರಾಜರು. ಕಿಲ ಕಿಲ ನಕ್ಕಿತು ಸರಯೂ ತೀರವು ನಳನಳಿಸಿತು ನೂತನ ಪುರವು. ಜನಕ ಮಹೇಪತಿ ಕಾಶಿ ಭೂಪತಿ ಕೇಕಯ ರಾಜ ರೋಮಪಾದ ಸಿಂಧು ಸೌವೀರ ಸೌರಾಷ್ಟ್ರಪತಿಗಳು ನಾನಾ ದಿಶೆಗಳ ಪೃಥ್ವೀಪತಿಗಳು ಕೊಂಡು ತಂದರು ರತ್ನರಾಶಿಗಳ ದಶರಥ ಗೀಯಲು ಬಹು ಕಾಣಿಕೆಗಳ ಜಗಜಗಿಸಿತು ಯಜ್ಞವಾಟಿಕೆ ಥಳಥಳಿಸಿತು ಯಜ್ಞವೇದಿಕೆ.
ಪಾನಭಕ್ಷ್ಯ ಪದಾರ್ಥಗಳಿಂದಲಿ ಸಕಲ ಸೌಖ್ಯ ಸೌಲಭ್ಯಗಳಿಂದಲಿ ಎಲ್ಲರಿಗೊದಗಿತು ಒಪ್ಪುವ ವಸತಿ ಔತಣ ಒದಗಿತು ತಾವಿದ್ದ ತಾಣದಿ ಚಾತುರ್ವರ್ಣ್ಯರು ಯಥಾ ವಿಧಿಯಲಿ ಸತ್ಕಾರ ಪಡೆದರು ತೃಪ್ತಿಕರದಲ್ಲಿ ಲಕ್ಷೋಪಲಕ್ಷ ಆಗಮಿಸಿದ ಪ್ರಜೆಗಳು ಮೃಷ್ಟಾನ್ನ ಸವಿದರು ಆನಂದದೋಡು ಶ್ರೀ ಹನುಮನೆನ್ನ ಹೃನ್ಮಂದಿರ ದೇವತೆ ಹಾಡುವ ಸೀತಾರಾಮ ಕಥೆ ನಾ ಹಾಡುವೆ ಸೀತಾರಾಮ ಕಥೆ.